ಪಂಚ ಸಾವಿರ ಸೀಮೆ ಪರಿವಾರ ಪಂಚಲಿಂಗೇಶ್ವರ ದೇವರ ವರ್ಷಾವಧಿ ಜಾತ್ರಾ ಮಹೋತ್ಸವವು ಫೆಬ್ರವರಿ 1 ರಂದು ಧ್ವಜಾರೋಹಣಗೊಂಡು ಆರಂಭವಾಗಿದ್ದು ಫೆಬ್ರವರಿ 3 ರಂದು ಹಸಿರು ಹೊರೆಕಾಣಿಕೆಯ ಭವ್ಯ ಮೆರವಣಿಗೆಯ ಮೂಲಕ ದೇವಾಲಯ ಸೇರಿತು. ಪುತ್ತಿಗಟ್ಟಿಯಿಂದ ದೇವಾಲಯಕ್ಕೆ ಹಸಿರು ಹೊರೆಕಾಣಿಕೆಯನ್ನ ತರಲಾಯಿತು. ಈ ಸಂದರ್ಭ ವಾಹನ ಜಾಥ, ಚೆಂಡಿ, ವಾದ್ಯಘೋಷ ಹಾಗೂ ಗೊಂಬೆಗಳ ಪ್ರದರ್ಶನ ಮತ್ತು ಭಕ್ತಾಭಿಮಾನಿಗಳ ಜೈಕಾರ ಮೆರವಣಿಗೆಯೊಂದಿಗೆ ಹಸಿರು ಹೊರೆಕಾಣಿಕೆ ಹರಿದು ಬಂತು. ನಂತರ ಹಸಿರು ಹೊರೆಕಾಣಿಕೆಯನ್ನ ಉಗ್ರಾಣಿಕೆ ತುಂಬಿಸಲಾಯಿತು. ಈ ವೇಳೆ ಪಂಜ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಪದ್ಮನಾಭರೈ ಅಗುಲಿಪೈಲುಗುತ್ತು ಮತ್ತು ಕ್ಷೇತ್ರದ ತಂತ್ರಿಗಳಾದ ಕಾರ್ತಿಕ್ ತಂತ್ರಿ ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಫೆಬ್ರವರಿ 1ನೇ ತಾರೀಕಿನವತ್ತು ರಾತ್ರಿ ಗಂಟೆ ಸುಮಾರು 7:30 ಗಂಟೆಗೆ ಧ್ವಜಾರೋಹಣವಾಗಿದೆ. ಆನಂತರ ಈ ದಿನ 1ನೇ ತಾರೀಕು ಆದಮೇಲೆ 2ನೇ ತಾರೀಕು ದೇವರ ಸಾಮಾನ್ಯ ಉತ್ಸವ ಬಲಿ ಇತ್ತು. ಆಮೇಲೆ ಇವತ್ತು 3ನೇ ತಾರೀಕು ಬೆಳಗಿಂದ ಇಲ್ಲಿವರೆಗೆ ಹಸಿರು ಕಾಣಿಕೆ ಶೇಖರಣೆಗೆ ನಮ್ಮ ಈ ದೇವಳಕ್ಕೆ ಸಂಬಂಧಪಟ್ಟ ಗ್ರಾಮಗಳಲ್ಲಿ ನಮ್ಮ ಸೇವಾರ್ಥಿಗಳು ಸಂಚರಿಸಿ ಹಸಿರು ವಾಣಿಯನ್ನು ಸಂಗ್ರಹಿಸಿದ್ದಾರೆ. ಇನ್ನು ಮುಂದೆ ಈ ದಿನ ದೇವರ ರಾತ್ರಿಯಿಂದ ದಂಡಮಾಲೆ ಹಾಕಿ ದೇವರ ಉತ್ಸವವಾಗುತ್ತೆ. ಆಮೇಲೆ ನಾಳೆ ಬೆಳಗಿಂದ ಮಾಮೂಲಿಯಾಗಿ ಬಲಿ, ಆಮೇಲೆ 5ನೇ ತಾರೀಕಿಗೆ ದರ್ಶನ ಬಲಿ ಮತ್ತು ಅದೇ ದಿನ ರಾತ್ರಿ ದೀಪೋತ್ಸವ, ಮರುದಿನ 6ನೇ ತಾರೀಕು ರಾತ್ರಿ ರಥೋತ್ಸವ, 7ನೇ ತಾರೀಕಿಗೆ ಮುಂಜಾನೆ ಇಲ್ಲಿ ದೇವಸ್ಥಾನದಲ್ಲಿ ದೇವರ ಉತ್ಸವಗಳೆಲ್ಲ ಕಾರ್ಯಕ್ರಮ ಆದಮೇಲೆ ಅವಭೃತ ಸ್ಥಾನಕ್ಕೆ ಹೋಗ್ತಾರೆ. ದೇವರನ್ನು ಅವಭೃತ ಸ್ಥಾನ ಆದಮೇಲೆ ಮಧ್ಯಾಹ್ನ ಮಹಾಪೂಜೆ ಆಗಿ ಧ್ವಜ ಆರೋಹಣ ಆಗಿ ಆಮೇಲೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಆಗಲಿದೆ. ಇದು ಪ್ರತಿದಿನ ನಡೆಯುತ್ತದೆ ಅನ್ನ ಸಂತರ್ಪಣೆ. ಪಂಜ ಸೀಮೆ ಅಂತ ಹೇಳಿದರೆ ಅನೇಕ ಭಕ್ತವರ್ಗಗಳನ್ನು ಹೊಂದಿರುವಂತಹ ದೇವಸ್ಥಾನ, ಅದೇ ರೀತಿಯಾಗಿ ತನ್ನದೇ ಆದಂತಹ ಐತಿಹ್ಯದಿಂದ, ಅದೇ ರೀತಿಯಾಗಿ ತನ್ನದೇ ಆದಂತಹ ಒಂದು ಕಾರಣಿಕದಿಂದ ಇರುವ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಒಂದು ಕ್ಷೇತ್ರ. ಈ ಕ್ಷೇತ್ರದ ವಾರ್ಷಿಕ ಉತ್ಸವ, ಅದೇ ರೀತಿಯಾಗಿ ಬ್ರಹ್ಮರಥೋತ್ಸವ, ಅವಭೃತೋತ್ಸವ ಇದೆಲ್ಲವೂ ಕೂಡ ಸಾಂಗವಾಗಿ ನೆರವೇರಲಿಕ್ಕೆ ಇದೆ. ಈ ಒಂದು ಕ್ಷಣದಲ್ಲಿ ಎಲ್ಲರೂ ಕೂಡ ದೇವರ ದರ್ಶನವನ್ನು ಪಡೆಯುವ ಮುಖಾಂತರ ಇರಬಹುದು, ಅಥವಾ ದೇವರ ಸೇವೆಯನ್ನು ಮಾಡುವ ಮುಖಾಂತರ ದೇವರ ದರ್ಶನ ಬಲಿ, ಬಟ್ಟಲು ಕಾಣಿಕೆ ಇತ್ಯಾದಿಗಳನ್ನೆಲ್ಲ ನಮ್ಮ ಕಣ್ಣಲ್ಲಿ ತುಂಬಿಕೊಂಡು ದೇವರ ಆ ವಾರ್ಷಿಕ ಉತ್ಸವದಲ್ಲಿ ಭಾಗಿಗಳಾಗಿ ದೇವರ ಕೃಪೆಗೆ ಪಾತ್ರರಾಗೋಣ. ಅದೇ ರೀತಿಯಾಗಿ ವಿಶೇಷವಾಗಿ ದೇವರ ಸಾನ್ನಿಧ್ಯ ವೃದ್ಧಿಗೊಳಿಸಲಿಕ್ಕೆ ಇರುವಂತಹ ವಿಶೇಷವಾದಂತಹ ಒಂದು ಪ್ರಕ್ರಿಯೆಯೇ ಈ ವಾರ್ಷಿಕ ಉತ್ಸವ. ಈ ಉತ್ಸವದಲ್ಲಿ ಧ್ವಜಾರೋಹಣಾದಿ ಉತ್ಸವ ಇರಬಹುದು, ಪಟಹಾದಿ ಉತ್ಸವ ಇರಬಹುದು, ಅಥವಾ ಅಂಕುರಾದಿ ಉತ್ಸವ ಅಂತ ಹೇಳುವಂತೆ ಮೂರು ರೀತಿಯಾದಂತಹ ಉತ್ಸವಗಳು ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ಈ ಸೀಮೆಯಲ್ಲಿ ಧ್ವಜಾರೋಹಣಾದಿ ಉತ್ಸವ ಅಂತ ಹೇಳಿದರೆ ದೊಡ್ಡ ಒಂದು ಮಹೋತ್ಸವ, ಉತ್ತಮವಾದಂತಹ ಉತ್ಸವ ಅಂತ ಹೇಳಿ ಲೆಕ್ಕ. ಆ ರೀತಿಯಾಗಿ ಆ ಧ್ವಜಾರೋಹಣ ಆಗಿ ಅವಭೃತದವರೆಗಿರುವಂತಹ ಪುಣ್ಯದ ಗಳಿಗೆಯಲ್ಲಿ ನಾವೆಲ್ಲರೂ ಕೂಡ ದೇವರ ಸೇವೆಯನ್ನು ಮಾಡುವ ಮುಖಾಂತರವಾಗಿ ಆ ದೇವರ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪಾತ್ರರಾಗೋಣ ಅಂತ ಹೇಳಿ. ಈ ಸಂದರ್ಭ ಅರ್ಚಕರಾದ ರಾಮಚಂದ್ರ ಭಟ್, ಸದಸ್ಯರಾದ ಶಂಕರ್ ಕುಮಾರ್ ಮುಚ್ಚಿಲ, ಬಾಲಕೃಷ್ಣ ಗೌಡ ಕುದ್ವಾ, ರೋಹಿಣಿ ಸಿಆರ್ ನೋಜಿ, ಸೌಮ್ಯ ಪಿಆರ್ ಪುರಿಯ ಸಾಯಿಕೃಪಾ, ದಿನೇಶ್ ಗರಡಿ, ಲಕ್ಷ್ಮಣ್ ಗೌಡ ಅಕ್ರಿಕಟ್ಟೆ, ನಾರಾಯಣ್ ಗೌಡ ಕೊಡಾಚೆ ಹಾಗೂ ಸಿಬ್ಬಂದಿಗಳು ಮತ್ತು ಸೀಮೆಯ ನೂರಾರು ಭಕ್ತರು ಉಪಸ್ಥಿತರಿದ್ದರು. ಜ್ಯೋತಿಪ್ರಕಾಶ್ ಪುಣಚ, ವಿಫೋ ನ್ಯೂಸ್, ಪಂಚ.